ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ತಮ್ಮೆಲ್ರಿಗೂ ಸಿಂಪಲ್ ಗೃಹಿಣಿ ಇಂದು ನನ್ನ ಚಾನಲ್ಗೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ? ಸೊ ಎಲ್ಲರೂ ಹ್ಯಾಪಿಯಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಷಯ ಬಂದು ಮಗುವಿಗೆ ಕೋಲ್ಡ್ ಆದಂಥ ಸಮಯದಲ್ಲಿ ಅಥವಾ ಆರೋಗ್ಯ ಸರಿ ಇಲ್ಲ, ಜ್ವರ ಇದೆ, ಕೋಲ್ಡ್ ಫೀವರ್ ಕಾಗಿದ್ದಂಥ ಸಮಯದಲ್ಲಿ ಯಾವ ರೀತಿ ಫುಡ್ಡನ್ನು ಕೊಡಬೇಕು, ನಾನು ನನ್ನ ಮಗುಗೆ ಯಾವ ರೀತಿ ಆಹಾರಗಳನ್ನ ಕೊಡ್ತೀನಿ. ಹೋಮ್ ರೆಮಿಡೀಸ್ ಸಾಕಷ್ಟು ತೋರಿಸಿದ್ದೀನಿ. ಬಿಲೋ 6 ಮಂತ್ ಕಿಡ್ಸ್ಗಾದರೂ ಸರಿಯೇ ಯಾವ ಥರ ಸೇಫೆಸ್ಟ್ ಹೋಮ್ ರೆಮಿಡೀಸ್ನ ಟ್ರೈ ಮಾಡ್ಬೋದು ಅಂಥೇಳಿ ನನ್ನ ಮಗುಗೆ ಬಳಸಿ ನಾನು ಎಲ್ಲ ಹೋಮ್ ರೆಮಿಡೀಸ್ನ ತೋರಿಸೋದು. ಬಿಕಾಸ್ ಹೆಲ್ಪ್ ಆಗಲಿ, ನಾನು ನನ್ನ ಮಗುಗೆ ಹೇಗೆ ಬಳಸಿ ನನಗೆ ರಿಸಲ್ಟ್ ಸಿಗುತ್ತೆ, ನಿಮಗೂ ಕೂಡ ಹಾಗೆ ಸಿಕ್ಕಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಒಂದು ಉದ್ದೇಶದಿಂದ ನಾನು ಹೋಮ್ ರೆಮಿಡೀಸ್ನ ಶೇರ್ ಮಾಡೋದು. ಅದ್ರ ಜೊತೆಗೆ ಮುಖ್ಯವಾದ ಇನ್ನೊಂದು ವಿಷಯ ಏನು ಅಂತಂದರೆ, ಸಿಸ್ಟರ್ ಹೋಮ್ ರೆಮಿಡೀಸ್ ಏನೋ ಶೇರ್ ಮಾಡಿದ್ದೀರಾ, ಬಟ್ ಯಾವ ಥರ ಕೇರ್ ಮಾಡೋದು, ಕೋಲ್ಡ್ ಇದ್ದಂಥ ಸಮಯದಲ್ಲಿ ಯಾವ ರೀತಿ ಫುಡ್ಸನ್ನು ಕೊಡಬೇಕು, ಯಾವ ರೀತಿ ಫುಡ್ಸನ್ನು ಅವಾಯ್ಡ್ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇನೆ. ಅದಕ್ಕಿಂತ ಮೊದಲು ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ. ಲೈಕ್ ಮಾಡಿದವ್ರಿಗೆ ತುಂಬಾ ಥ್ಯಾಂಕ್ಸ್, ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಬನ್ನಿ. ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇದು ಒಂದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ಕೋಲ್ಡ್ ಕಾಗ್ ಅಥವಾ ಫೀವರ್ ಇದೆಲ್ಲ ಸಾಮಾನ್ಯವಾಗಿ ಮಕ್ಕಳಿಗೆ ಯಾಕೆ ಉಂಟಾಗುತ್ತೆ ಅಂತ ನೋಡೋದಾದರೆ, ಏನಾದರೂ ವೈರಲ್ ಇನ್ಫೆಕ್ಷನ್ ಆದರೆ, ಯಾವುದೇ ಒಂದು ವೈರಲ್ ಇನ್ಫೆಕ್ಷನ್ ಆಗಲಿ, ಏನೇ ಆಗಲಿ, ವಾಟ್ ಎವರ್ ಏನೇ ಆಗಿರಲಿ, ಅದಕ್ಕೆ ಕಾರಣಗಳು ಏನಾದರೂ ಆಗಿರಲಿ, ಮಕ್ಕಳು ಹುಷಾರು ತಪ್ಪೋದಾಗಿರ್ಬೋದು, ಜ್ವರ ಶೀತ ಆಗೋದು, ಈ ಸಂದರ್ಭದಲ್ಲಿ ಏನಾಗುತ್ತೆ, ಮಕ್ಕಳ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಅನ್ನೋದು ಕುಗ್ಗುತ್ತಾ ಹೋಗುತ್ತೆ. ಅದು ಇನ್ಕ್ರೀಸ್ ಆಗಬೇಕು. ಸೊ ವೈರಸ್ ವಿರುದ್ಧ ಫೈಟ್ ಮಾಡಿ ದೇಹ ವೈರಸ್ಸಿನ ವಿರುದ್ಧ ಹೋರಾಡಬೇಕಾಗುತ್ತೆ ಆ ಸಮಯದಲ್ಲಿ. ಸೊ ಅದಕ್ಕೆ ಅವ್ರಿಗೆ ಏನು ಬೇಕು, ಮುಖ್ಯವಾಗಿ ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ಪವರ್. ಸಾಕಷ್ಟು ಬೇಬಿ ಫುಡ್ ವಿಡಿಯೋಗಳನ್ನು ಮಾಡಿದ್ದೇನೆ. ನಾನಿವಾಗ ಹೇಳುವಂಥ ಒಂದೊಂದು ಬೇಬಿ ಫುಡ್ ಕೂಡ ಅಷ್ಟೇ. ಸೊ ಎಲ್ಲ ರೆಸಿಪೀಸ್ ಮಾಡಿದ್ದೀನಿ, ಎಲ್ಲ ಕೂಡ ವೀಡಿಯೋಸ್ ಹಾಕಿದ್ದೀನಿ. ಎಲ್ಲ ವೀಡಿಯೋಗಳನ್ನು ನೋಡಿ. ನನ್ನ ಹಳೆ ವಿಡಿಯೋ, ನಾನು ಈ ಚಾನಲನ್ನು ಶುರು ಮಾಡಿದಾಗ ನನ್ನ ಮಗು 9 ತಿಂಗಳು ಮಗು ಏನೋ ಅಷ್ಟೇ. ಸೊ ನೀವು ನಾನು ಹಳೆ ವಿಡಿಯೋಗಳಲ್ಲಿ ಅವ್ನು ನೋಡ್ಬೋದು. ನಾನು ಆವಾಗಲೂ ಕೂಡ ಅವ್ನಿಗೆ ಏನೇನು ಕೋಲ್ಡ್ ಇದ್ದಾಗ, ಫೀವರ್ ಇದ್ದಾಗ ಯಾವ ಫ್ರೂಟನ್ನು ಕೊಡ್ತಿದ್ದೀನಿ ಎಲ್ಲ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಬಟ್ ಆ ಸಮಯದಲ್ಲಿ ಸ್ವಲ್ಪ ನಿಧಾನ ಮಾತಾಡ್ತಿದ್ದೆ, ಅದೊಂದು ನ್ಯೂನ್ಯತೆ ಅಂತ ಹೇಳ್ಬೋದು. ಅದೊಂದನ್ನು ಕ್ಷಮಿಸ್ಬಿಡಿ ಅಂತ ಕೇಳ್ಕೊತೀನಿ. ಸೊ ಹಾಗಿದ್ರೆ ನಾನು ಹೇಳ್ದಾಗೆ ವೈರಸ್ ವಿರುದ್ಧ ಹೋರಾಡೋದಕ್ಕೆ ಅಥವಾ ಯಾವುದೋ ಒಂದು ಇನ್ಫೆಕ್ಷನ್ ವಿರುದ್ಧ ಹೋರಾಡೋದಕ್ಕೆ ಅವರಿಗೆ ದೇಹಕ್ಕೆ ಏನು ಬೇಕಾಗುತ್ತೆ, ರೋಗ ನಿರೋಧಕ ಶಕ್ತಿ ಬೇಕಾಗುತ್ತೆ. ಅದು ತಿನ್ನಬಾರ್ದು, ಇದು ತಿನ್ನಬಾರ್ದು ಕೋಲ್ಡ್ ಟೈಮಲ್ಲಿ ಅಂತ ತುಂಬ ಪಥ್ಯ ಮಾಡಿ ಅವ್ರು ಏನು ತಿಂದೇ ಇದ್ದರೆ, ಒಳ್ಳೊಳ್ಳೆ ಆಹಾರಗಳನ್ನ ತಿಂದೇ ಇದ್ದರೆ ಅವ್ರಿಗೆಲ್ಲಿಂದ ಈ ಒಂದು ಸಂದರ್ಭನ ಎದುರಿಸೋದಕ್ಕೆ, ಈ ಒಂದು ಫೀವರ್ ಕೋಲ್ಡ್ ಅನಾರೋಗ್ಯವನ್ನು ಎದುರಿಸೋದಕ್ಕೆ ಅವ್ರಿಗೆಲ್ಲಿಂದ ಶಕ್ತಿ ಬರುತ್ತೆ ಅಲ್ವಾ? ಸೊ ಅದಕ್ಕೆ ಮೊದಲನೇದಾಗಿ ತಿಳ್ಕೊಳ್ಳಿ, ಮಕ್ಕಳಿಗೆ ಹುಷಾರು ತಪ್ಪದಂಥ ಸಮಯದಲ್ಲಿ ಕೋಲ್ಡ್ ಆಗಲಿ, ಫೀವರ್ ಆಗಲಿ, ಕಾಗ್ ಆಗಲಿ, ಇದೇನೇ ಇದ್ದರೂ ಕೂಡ ಆ ಸಂದರ್ಭದಲ್ಲಿ ಅವರಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವಂಥ ಆಹಾರಗಳನ್ನು ನಾವು ನೀಡಬೇಕಾಗುತ್ತೆ. ಇಮ್ಯೂನ್ ಬೂಸ್ಟಿಂಗ್ ಫುಡ್ಸನ್ನು ಕೊಡಬೇಕಾಗುತ್ತೆ. ಸೊ ಮೊದಲನೇದಾಗಿ ಹೇಳ್ಬಿಡ್ತೀನಿ ನೋಡಿ ಸ್ನೇಹಿತರೆ, ಮಕ್ಕಳು ಹುಷಾರು ತಪ್ಪದಾಗ ಊಟ ಮಾಡೋದಕ್ಕಂತೂ ಖಂಡಿತವಾಗ್ಲೂ ಇಷ್ಟಪಡಲ್ಲ. ನಾವು ಬಾಯಿ ಹತ್ರ ಸ್ಪೂನ್ ತೊಗೊಂಡೋಗಿ ಹಿಂಗೆ ಮಾಡಿದ್ರು ತಿನ್ನಲ್ಲ. ಸಾಕಾಗ್ಬಿಡುತ್ತೆ ಅಕ್ಕ, ಮಗು ಏನು ತಿನ್ನಲ್ಲ, ಹುಷಾರು ತಪ್ಪಿದೆ ಅಂತ ಹೇಳ್ತೀರಾ. ಯಾಕೆಂದರೆ ಅವ್ರಿಗೆ ಕೋಲ್ಡ್ ಆದಾಗ ಏನೋ ರೀತಿ ಇರಿಟೇಷನ್ ಫೀಲ್ ಇರುತ್ತೆ, ತಿನ್ನೋಕ್ಕಾಗಲ್ಲ. ಹುಷಾರಿಲ್ಲ ಅಂದರೆ ಕಾಮನ್, ಅದು ಮಕ್ಕಳು ನಾವು ಊಟ ಮಾಡೋದಿಲ್ಲ, ನಮಗೆ ಬೇಡ ಅಂತ ಅವರು ರಿಗ್ರೆಟ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ನೀವು ಅವ್ರಿಗೆ ನುಗ್ಗೋದಕ್ಕೆ ಸಹಾಯಕ ಆಗಬೇಕು. ಅದಕ್ಕೋಸ್ಕರ ಸಾಫ್ಟ್ ಫುಡ್ಸನ್ನು ಕೊಡಿ. ಸೊ ತುಂಬ ಹಾರ್ಡ್ ಫುಡ್ಸ್ ಬೇಡ, ಕಡಿಯೋದು, ಮುರಿಯೋದು, ಸೊ ಹಿಂಗೆ ಲೈಕ್ ಹೇಳ್ತೀನಿ ನೋಡಿ, ಅವ್ರಿಗೆ ನುಂಗೋದಕ್ಕೆ ಸಹಾಯಕ ಆಗಬೇಕು. ಇದು ಮೊದಲನೇ ಒಂದು ಟಿಪ್ಪನ್ನು ನೀಡೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಕೆಲವರು ಕೇಳಿದ್ರಿ, ಆ್ಯಪಲ್ ಪ್ಯೂರಿ ಕೊಡ್ಬೋದಾ, ಶೀತ ಆಗಲ್ವಾ ಅಂಥೇಳಿ, ಶೀತ ಇರೋ ಸಮಯದಲ್ಲಿ ಕೊಡ್ಬೋದಾ ಅಕ್ಕ ಅಂತ ಕೇಳಿದ್ರಿ. ಖಂಡಿತವಾಗ್ಲೂ ಕೊಡ್ಬೋದು. ಯಾಕಂದರೆ ನಾವು ಆ್ಯಪಲ್ನ ಏನು ಮಾಡ್ತೀವಿ, ಕುಕ್ ಮಾಡ್ತೀವಿ, ಬೇಯಿಸಿ ತಿನ್ನಿಸೋದ್ರಿಂದ ಸೊ ಕಫ ಕಟ್ಟುತ್ತೆ ಅವರಿಗೆ, ಆ ಥರ ಎಲ್ಲ ಏನಿಲ್ಲ. ನಾನು ನಿಮ್ಗೆ ಇನ್ನೊಂದು ಟಿಪ್ಪನ್ನು ನೀಡ್ತೀನಿ. ನೀವು ಆ್ಯಪಲ್ ಪ್ಯೂರಿನ ಮಾಡಿ ತಿನ್ನಿಸ್ಬೇಕಾದ್ರೆ ಮಗುಗೆ ಅದ್ರ ಜೊತೆಗೆ ಸ್ವಲ್ಪ ಜೀರಾ ಪೌಡರನ್ನು ಆ್ಯಡ್ ಮಾಡಿ. ಸೊ ಅವ್ರಿಗೆ ಒಂದು ರೀತಿ ಮೆಡಿಸಿನ್ ರೀತಿಯೂ ವರ್ಕ್ ಆಗುತ್ತೆ. ಸೊ ಆ್ಯಪಲನ್ನು ತಿನ್ನಿಸೋದ್ರಿಂದ
ಸೇಬಿನ ಹಣ್ಣನ್ನು ತಿನ್ನಿಸೋದ್ರಿಂದ ಅವ್ರಿಗೆ ರೋಗ ನಿರೋಧಕ ಶಕ್ತಿ ಅನ್ನೋದು ಕೂಡ ಹೆಚ್ಚಾಗುತ್ತೆ. ಸೊ ಕುಕ್ ಮಾಡಿ ಕೊಡೋದ್ರಿಂದ ಬೇಬೀಸ್ಗೆ ಕಫ ಕಟ್ಟುತ್ತೆ ಅನ್ನೋದೆಲ್ಲ ಸುಳ್ಳು. ಆ್ಯಪಲನ್ನು ತಿನ್ನಿಸೋದ್ರಿಂದ. ಇದನ್ನು ಬಿಟ್ಟು ಇನ್ನೊಂದು ಬೆಸ್ಟ್ ಮಗುಗೆ ರಿಕವರ್ ಆಗೋದಕ್ಕೆ ಫುಡ್ ಅಂದರೆ ಕ್ಯಾರೆಟಲ್ಲಿ ಹೇರಳವಾದಂಥ ಒಂದು ವಿಟಮಿನ್ಸ್ ಇರುತ್ತೆ. ಸೊ ಕ್ಯಾರೆಟ್ ಪ್ಯೂರೀಸ್ನ ಮಾಡಿಕೊಡಿ ಮಕ್ಕಳಿಗೆ. ಸ್ವಲ್ಪ ವಾಮಾಗಿ ಬೆಚ್ಚಗೆ ಇರಲಿ. ಸೊ ABC ಪ್ಯೂರಿ ಮಾಡಿ ತಿನ್ನಿಸ್ಬಹುದು ನೀವು. ಆಮೇಲೆ ಇನ್ನೊಂದೇನು ಅಂತಂದರೆ ರಾಗಿ ಸರಿ ನಾನು ತೋರಿಸಿದ್ದೀನಿ ನೋಡಿ ನನ್ನ ಚಾನಲಲ್ಲಿ. ರಾಗಿ ಸರಿ ನಾನು ಮಾಡಿ ತೋರಿಸಿರೋ ವಿಧಾನ ಬಂದು ಅದರಲ್ಲಿ ನಾವು ಮೆಣಸು, ಕರಿಬೇವಿನ ಸೊಪ್ಪು ಜೊತೆಗೆ ಗೊತ್ತೇ ಆಗಲ್ಲ ಮಗುಗೆ ಅದು ನಾವು ಅದನ್ನೆಲ್ಲ ಆ್ಯಡ್ ಮಾಡಿದ್ದೀವಿ ಅಂತೇಳಿ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಜೀರಿಗೆ ಎಲ್ಲ ಹಾಕಿರ್ತೀವಲ್ಲ, ಆ ರೀತಿ ರಾಗಿ ಸರಿನ ನಾನು ಇವಾಗಲೂ ಕೂಡ ನನ್ನ ಮಗು ಹುಷಾರು ತಪ್ಪಿದಾಗ ನಾನು ತಿನ್ನಿಸ್ತೀನಿ. ಸೊ ವ್ಲಾಗ್ಸಲ್ಲೆಲ್ಲ ಅಬ್ಸರ್ವ್ ಮಾಡಿ, ರೀಸೆಂಟ್ ವ್ಲಾಗ್ಸಲ್ಲೇ ನೋಡಿ ಹುಷಾರು ತಪ್ಪಿದಾಗ ಲಾಸ್ಟ್ ಟೈಮ್ ಹಾಕಿದ್ದೀನಿ. ಸೊ ಇವಾಗಲೂ ಕೂಡ ಸಾಫ್ಟ್ ಫುಡ್ಡನ್ನು ಕೊಡ್ತೀನಿ. ರಾಗಿ ಸರಿ ಇಲ್ಲ ಅಂದರೆ ಅಕ್ಕಿ ಸರಿ ಮಾಡೋದು ಕೂಡ ತೋರಿಸಿದ್ದೀನಿ. ಅಕ್ಕಿ ಸರಿನ ಕೊಡೋದ್ರಿಂದ ಕೂಡ ಎಲ್ಲ ಕೂಡ ಅಷ್ಟೇ ಬೆಚ್ಚಗಿನ ಬಿಸಿ ಆಹಾರಗಳನ್ನ ತಿನ್ನಿಸೋದ್ರಿಂದ ಅವ್ರಿಗೇನಾಗುತ್ತೆ, ಕೈ ಬಾಯಿ ಒಂಚೂರು ಸುಡು ಹಂಗೆ ಬೆಚ್ಚಗೆ ಕಂಫರ್ಟು, ಗಂಟ್ಲೆಲ್ಲ ಒಂದು ಸ್ವಲ್ಪ ಬಿಸಿ ತಾಕ್ದಂಗೆ ತಿನ್ನಿಸಿದ್ರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗೋದಕ್ಕೆ ಸಹಾಯಕ ಆಗುತ್ತೆ. ಸೊ ಅದು ತಿನ್ನಿಸ್ಬಾರ್ದು, ಇದು ತಿನ್ನಿಸ್ಬಾರ್ದು, ಸ್ವಲ್ಪ ಕೂಲಾಗಿರೋದು, ಹಾರೋಗಿರೋದು, ತಣ್ಣಕ್ಕಿರೋದು ಆ ರೀತಿ ಫುಡ್ಸನ್ನು ಕೊಡೋಕ್ಕೆ ಹೋಗಬೇಡಿ. ಅದನ್ನು ಅವಾಯ್ಡ್ ಮಾಡಿ. ಅಕ್ಕಿ ಸರಿ ಕೊಡ್ಬೋದು, ರಾಗಿ ಸರಿ ಕೊಡ್ಬೋದು, ಆ್ಯಪಲ್ ಪ್ಯೂರಿ ಕೊಡ್ಬೋದು, ಕ್ಯಾರೆಟ್ ಪ್ಯೂರಿ, ಇದೆಲ್ಲ ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋದಕ್ಕೆ ಸಹಾಯಕ ಆಗಿದೆ. ನಮ್ಮ ಮಕ್ಕಳಿಗೆ ಒಂದು 2 ಇಯರ್ಸ್ ಮೇಲಾಗಿದೆ. ಸೊ ಕಾಗಿದೆ ಏನು ಕೊಡ್ಬೋದು ಅಂದರೆ ಅನ್ನ, ರೈಸನ್ನು ಮಾಡ್ಕೊಳ್ಳಿ, ರೈಸ್ ಜೊತೆಗೆ ಸ್ವಲ್ಪ ರಸಮ್ ಮಾಡ್ಕೊಳ್ಳಿ, ಪೆಪ್ಪರ್ ಹಾಕಿ, ಎರಡನ್ನು ಸ್ಮ್ಯಾಶ್ ಮಾಡಿ ತಿನ್ನಿಸಿ. ಸೊ ನಾನು ನನ್ನ ಮಗುಗೆ ಇವುಗಳನ್ನೇ ಫಾಲೋ ಮಾಡೋದು. ಅಥವಾ ಕಿಚಡಿ ಮಾಡ್ಬೋದು, ಯಾವ ಥರ ಅಂತೆಲ್ಲ ರೆಸಿಪೀಸ್ನೂ ಶೇರ್ ಮಾಡಿದ್ದೀನಿ. ಸೊ ನಾನು ವ್ಲಾಗ್ಸ್ ನೋಡಿದ್ರೆ ನಿಮಗೊಂದು ಐಡಿಯಾ ಬಂದಿರುತ್ತೆ ನನ್ನ ವ್ಯೂವರ್ಸ್ಗೆ. ಅವ್ನಿಗೆ ಹುಷಾರಿಲ್ಲದೆ ಇರೋ ಟೈಮಲ್ಲೂ ಕೂಡ ವೀಡಿಯೋಸ್ ಮಾಡ್ತೀನಿ ಅಂದರೆ ಆ ಟೈಮಲ್ಲಿ ಅವನನ್ನು ಯಾವ ಥರ ಫುಡ್ಸನ್ನು ಕೊಡ್ತೀನಿ, ಅವನನ್ನು ಯಾವ ಥರ ಕೇರ್ ಮಾಡ್ತೀನಿ ಅಂಥೇಳಿ ನಿಮ್ಗೆ ಅರ್ಥ ಆಗಲಿ, ಸೊ ಈಸಿಯಾಗಿ ಅಂತ ಹೇಳಿಬಿಟ್ಟು ನಾನು ಆ ಸಂದರ್ಭದಲ್ಲೂ ಕೂಡ ವ್ಲಾಗ್ಸ್ ಮಾಡೋದು. ಈಗ ನಾನು ತಿಳಿಸ್ಕೊಟ್ಟೆ ಯಾವ ಥರ ಫುಡ್ಸನ್ನು ಕೊಡಬೇಕು ಮಗುಗೆ ಅಂತೇಳಿ ಸ್ನೇಹಿತರೆ. ಮತ್ತು ಯಾವ ಥರ ಫುಡ್ಸನ್ನು ಕೊಡಬಾರ್ದು ಮಗುಗೆ ಕೋಲ್ಡು ಕಾಗಿರೋ ಟೈಮಲ್ಲಿ. ಹುಷಾರಿಲ್ಲ, ಕಾಗಾಗಿದೆ, ಶೀತ ಇದೆ, ಕಫ ಕಟ್ಟಿದೆ, ಸೊ ಹೋಮ್ ರೆಮಿಡೀಸ್ ಟ್ರೈ ಮಾಡ್ತಿದ್ದೀರಾ. ಈ ಸಂದರ್ಭದಲ್ಲಿ ನೀವು ಯಾವ ಫುಡ್ಡನ್ನು ನೀವು ಕೊಡಬಾರ್ದು ಅಂದರೆ ಸ್ವೀಟು, ಚಾಕ್ಲೇಟ್ಸ್ ಕೊಡೋದು, ಆಮೇಲೆ ಸಕ್ಕರೆ ಇರೋವಂಥ ಆಹಾರಗಳನ್ನ ಹೆಚ್ಚಾಗಿ ಕೊಡೋದು. ಸೊ ಮಕ್ಕಳು ಆರೋಗ್ಯಕ್ಕೆ ಅದು ಒಳ್ಳೆಯದಲ್ಲ. ಇದು ಮೊದಲನೇದು ಒಂದು ಫುಡ್ಡನ್ನು ಅವಾಯ್ಡ್ ಮಾಡಬೇಕಾಗಿರೋದು. ಇದನ್ನು ಬಿಟ್ಟು ನೆಕ್ಸ್ಟ್ ನೋಡೋದಾದರೆ ಈ ಕರೆದಂಥ ಪದಾರ್ಥಗಳು, ಎಣ್ಣೆಲಿ ಆಯಿಲಿ ಆಗಿರೋದು ಏನಾಗುತ್ತೆ, ಅದು ಗಂಟ್ಲಲ್ಲಿ ತಿಂದಾಗ ಇನ್ನೂ ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ ಅಲ್ವಾ ಸ್ನೇಹಿತರೆ. ಜೊತೆಗೆ ಜಾಸ್ತಿ ಮಸಾಲೆ ಇರೋದು ಇದನ್ನೆಲ್ಲ ಕೊಡೋಕ್ಕೆ ಹೋಗಬೇಡಿ. ಬಿಸಿ ಆಹಾರ ಆ ಟೈಮಲ್ಲಿ ಒಂದು ಸ್ವಲ್ಪ ಮಕ್ಳಿಗೆ ಬಿಸಿ ಆಹಾರ, ಮಸಾಲೆ ಕಮ್ಮಿ ಇರೋದು ಕೊಡಿ. ಜೊತೆಗೆ ನಾನು ನನ್ನ ಮಗುಗೆ ಕಾಗಿರೋ ಟೈಮಲ್ಲಾಗಲಿ, ಫೀವರ್ ಇರೋ ಟೈಮಲ್ಲಿ ಆದರೂ ಅಂದರೆ ಕಾಗು, ಫೀವರ್ ಈ ಥರ ಅನಾರೋಗ್ಯಕ್ಕೊಳಗಾದಾಗ ನಾನು ಅವನಿಗೆ ತುಪ್ಪವನ್ನು ತಿನ್ನಿಸೋದಿಲ್ಲ. ಸ್ವಲ್ಪ ಆಯಿಲಿ ಇರುತ್ತಲ್ಲ, ಸೊ ಅದಕ್ಕೋಸ್ಕರ ಆ ಟೈಮಲ್ಲಿ ಸ್ವಲ್ಪ ನಾನು ಅವಾಯ್ಡ್ ಮಾಡ್ತೀನಿ. ಅದ್ರ ಜೊತೆಗೆ ಬಾಳೆಹಣ್ಣನ್ನು ಕೂಡ ಕೋಲ್ಡ್ ಇರೋ ಟೈಮಲ್ಲಿ ಅವಾಯ್ಡ್ ಮಾಡ್ತೀನಿ. ಸೊ ಇಷ್ಟು ಫುಡ್ಸನ್ನು ನಾನು ಅವಾಯ್ಡ್ ಮಾಡ್ತೀನಿ. ಇದನ್ನು ಗಟ್ಟಿಯಾದ ಆಹಾರ ಮತ್ತು ತಿನ್ನೋದಕ್ಕೆ ಕಷ್ಟ ಅಂತ ಅನ್ಸೋದು, ರೊಟ್ಟಿ ಈ ಥರದನ್ನೆಲ್ಲ ಕೊಡೋಕೆ ಹೋಗಲ್ಲ. ಸೊ ಅವನು ತಿನ್ನೋದಕ್ಕೆ ಇಷ್ಟಪಡಲ್ಲ. ಸೊ ನಾನು ಟೋಟಲಿ ಹೇಳೋದಿಷ್ಟೇ, ನಿಮ್ಮ ಮಗುಗೆ ಸ್ವಲ್ಪ ನಾನು ಹೇಳಿದಾಗೆ ಬಿಸಿ ಮನೆಯಲ್ಲೇ ಮಾಡಿರೋಂಥ ಒಳ್ಳೆಯ ಒಂದು ತರಕಾರಿ ಫುಡ್ಸನ್ನು ಕೊಡಿ. ಸೊ ನಾನು ನನ್ನ ಮಗು ನೋಡಿ ಹುಷಾರು ತಪ್ಪಿ 1-2 ದಿನ ಅಥವಾ 1 ದಿನ ಅದ ನಂತರ ಅವನಿಗೆ ಫ್ರೂಟ್ಸು, ಈ ಡೇಟ್ಸ್ ಈ ಥರದ್ದೆಲ್ಲ ಕೊಡ್ತೀನಿ, ಸಾಫ್ಟ್ ಡೇಟ್ಸ್. ಹಾರ್ಡ್ ಡ್ರೈ ಫ್ರೂಟ್ಸ್ ಕೂಡ ಕೊಡೋಕೆ ಹೋಗಬೇಡಿ. ಎಳೆ ಮಕ್ಕಳಿಗೆ ಅಂದರೆ ರಿಕವರ್ ಆಗಲಿ, ಫ್ರೂಟ್ಸ್ ಅಂದಿದ ತಕ್ಷಣ ಆ ಟೈಮಲ್ಲಿ ಏನಾಗುತ್ತೆ, ಅವ್ರ ಥ್ರೋಟ್ ಇನ್ಫೆಕ್ಷನ್ ಇರೋದ್ರಿಂದ ಕೆಲವು ಮಕ್ಳಿಗೆ ಸ್ಟ್ರಕ್ ಆಗೋದು ಈ ಥರ ಆಗುತ್ತೆ. ಆದಷ್ಟು ಅದಕ್ಕೆ ನಾನು ಹೇಳಿದ್ದು ಸಾಫ್ಟ್ ಫುಡ್ಡನ್ನು ಕೊಡಿ ಅಂತೇಳಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೀವು ಕೇಳಿದಂಥ ಒಂದು ಮಾಹಿತಿ ನೀಡೋ ಪ್ರಯತ್ನ ಮಾಡಿದ್ದೀನಿ ನಾನು. ಯಾವ ರೀತಿ ಫುಡ್ಡನ್ನು ಕೊಡಬೇಕು ಮಕ್ಕಳಿಗೆ ಕೆಮ್ಮು ಅಥವಾ ಶೀತ ಇದ್ದಾಗ ಅಂಥೇಳಿ. ನಿಮಗೆ ಈ ವಿಡಿಯೋ ಸಹಾಯಕ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ಸೊ ಯಾರ್ಯಾರಿಗೆ ಕನ್ಫ್ಯೂಷನ್ ಇರುತ್ತೆ ಯಾವ ಥರ ಫುಡ್ಡನ್ನು ಕೊಡಬೇಕು ಅಂತೇಳಿ ಅವರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟ್ ಯಾವುದಾದ್ರು ಒಂದು ಒಳ್ಳೆ ಕಂಟೆಂಟ್ ಇರುವಂಥ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಇಷ್ಟೊತ್ತು ತಮ್ಮೆಲ್ಲರ ಒಂದು ಅಮೂಲ್ಯವಾದ ಸಮಯನ ಇಲ್ಲಿ ನೀಡಿ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಥ್ಯಾಂಕ್ ಯು ಆಲ್, ಥ್ಯಾಂಕ್ ಯು ಸೋ ಮಚ್.